ರಸ್ತೆ ಸುಧಾರಣೆ ಕಾಮಗಾರಿ ಭೂಮಿ ಪೂಜೆ ಬಿಜಾಪುರ ಜಿಲ್ಲೆಯ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಸಿಂದಗಿ 2021-22 ಸಾಲಿನ 5054 ಅಪೆಂಡಿಕ್ಸ್ ಈ ಯೋಜನೆಯಡಿಯಲ್ಲಿ ತಾಳಿಕೋಟೆ ತಾಲೂಕಿನ ತಿಳಗುಳ ಕ್ರಾಸ್ನಿಂದ ಕಲಕೇರಿ ಅಸ್ಕಿ ಎಂಡಿಆರ್ ರಸ್ತೆ ಸುಧಾರಣೆ ಮಾಡುವ ಕಿಲೋಮೀಟರ್ 2.04ರವರೆಗಿನ ರಸ್ತೆ ಸುಧಾರಣೆ ಕಾಮಗಾರಿಯ ಭೂಮಿ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪೂಜೆಯನ್ನ ಮರುಳಾರಾಧ್ಯ ಶಿವಾಚಾರ್ಯರು ಕಲಕೇರಿ ನೆರವೇರಿಸಿದ್ರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನ್ಯ ಸೋಮನಗೌಡ ಬಾ ಪಾಟೀಲ, ದೇವರ ಹಿಪ್ಪರಿಗಿ ಮತ್ತು ಕ್ಷೇತ್ರದ ಜನಪ್ರಿಯ ಶಾಸಕರು ಮಾತನಾಡಿದ್ರು. ಇನ್ನು ಗುತ್ತಿಗೆದಾರರಾದ ಸದಾನಂದ ಜ ಗೊಬ್ಬರ್, ಊರಿನ ಮುಖಂಡರಾದ ಕೆಡಿ ದೇಸಾಯಿ, ಸುಧಾಕರ್ ಅಡಿಕಿ, ಪ್ರಕಾಶ್ ಯರನಾಳ, ರಾಜು ದೊಡ್ಡಮನಿ, ಸುನಿಲ್ ಕಲಕೇರಿ, ಮುಡು ಹೂಗಾರಿನ ಊರಿನ ಮುಖಂಡರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ವರದಿ ಸಂಜೀವ್ಯ ಸುತಾಳೆ, ತಾಳಿಕೋಟೆ ತಾಲೂಕು. ವರದಿಗಾರರು ಜೈ ಭೀಮ್ ನ್ಯೂಸ್, 24x7. ಇದು ಬಹುಜನರ ನ್ಯಾಯಕ್ಕಾಗಿ. ಈಗ ನೋಡ್ರಿ ಸರ್, ನೋಡ್ರಿ ಏನು ಕಲೆಕ್ಷನ್ ದುಡ್ಡು ಜಾಬ್ ಕಲೆಕ್ಷನ್ ಆಗ್ಬೋದು ಅಂತ ಕೇಳಿದ್ರೆ ನಾವು ಕಲಕೇರಿ ಒಂದು 33 KV ಒಂದು ಏನು KVಯಲ್ಲಿ ಇಲ್ಲಿ ಏನು ಸಮಸ್ಯೆ ಅಂತ ಜನಸಾಮಾನ್ಯರಿಗೆ ಸಾಕಷ್ಟು ಸಮಸ್ಯೆ ಆಗೋದು ಏನಂದ್ರೆ ಯಾವಾಗಾದ್ರೂ ಬಿಲ್ ಹೆಚ್ಚು ಕಡಿಮೆ ಬಂದರೂ ಕೂಡ ಏನಾದರೂ ಬಿಲ್ನಲ್ಲಿ ಚೇಂಜ್ ಅಪ್ ಮಾಡೋದಿರ್ಬೋದು, ಏನಾದರೂ ಆಫೀಸ್ ಕೆಲಸ ಮಾಡ್ಕೊಂಡು ಬರೋದಿರ್ಬೋದು, ಅದನ್ನೆಲ್ಲ ಇಲ್ಲಿ ಕೊರವರ್ಗೆ ಹೋಗುವಂಥ ಪರಿಸ್ಥಿತಿ ಭಾಳ ವರ್ಷದಿಂದ ಬಂದಿತ್ತು. ಹೀಗಾಗಿ ಅದಕ್ಕೆ ಬೇಕಾದಂಥ ಬಿಲ್ಡಿಂಗ್ ಕೂಡ ಐತಿ, ಎಲ್ಲ ಒಂದು ವ್ಯವಸ್ಥೆ ಐತಿ. ತಮ್ಮ ಒಂದು ಮುತ್ತೋರ್ಜಿಯಿಂದ ಏನು 110 KV ಅಸ್ಕಿಲಿಂದ ಏನಾದದು ಕರೆಂಟ್ ಕೂಡ ಇವತ್ತು ಇಲ್ಲಿ ಬರ್ತಾ ಇದೆ, ಅದರದ್ದು ಟ್ರಾನ್ಸ್ಫಾರ್ಮರ್ ಕೂಡ ಇವತ್ತು ನಾಳೆ ಬರ್ಬೋದು. ಹೀಗಾಗಿ ಅದರ ಒಳಗಾಗೇನೆ ಅದನ್ನು ಕ್ಯಾಶ್ ಕೌಂಟರ್ ಅನ್ನೋದು ಆದಷ್ಟು ತೀವ್ರಗತಿಯಲ್ಲಿ ತಾವೇನು ಮಾಡಿಕೊಟ್ರಿ. ಈ ಭಾಗದ ಸಾಕಷ್ಟು ತೊಂದರೆ ಇರುವಂತ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಮರುಳಾರಾಧ್ಯ ಸಂಸ್ಥಾನ ಹಿರಿಯ ಮಠದ ಪೂಜ್ಯರಿಗೆ, ಈ ಒಂದು ಭಾಗದ ಜನಪ್ರಿಯ ಶಾಸಕರವರಿಗೆ ಹುಮಾಲೆ ಅರ್ಪಿಸಿ ಸತ್ಕರಿಸಬೇಕಾಗಿ ಅವರಲ್ಲಿ ಪವನ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಪಾದಕಮಲ ನಮಸ್ಕಾರ ಅರ್ಪಿಸುತ್ತ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳೇ ಹಾಗೂ ಕಲಿಕೆರೆ ಗ್ರಾಮದ ಎಲ್ಲ ಹಿರಿಯರೇ, ಆತ್ಮ ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಬಂಧುಗಳೇ, ಒಮ್ಮೆ ಸಂತೋಷ ಅನ್ನಿಸ್ತು, ಒಮ್ಮೆ ಬೇಜಾರಾಯ್ತು. ಯಾಕಂತಂದ್ರೆ ಈ ರಸ್ತೆ ಭಾಳ ದಿವಸದಿಂದ ಆಗ್ಬೇಕಾಯ್ತು, ಒಂದು 2-3 ವರ್ಷದಿಂದ ಅನಿವಾರ್ಯ ಕಾಣದ ಕೋವಿಡ್ ಇದು ಕಾಣದಿಂದ ಸ್ವಲ್ಪ ರಸ್ತೆಗಳು ಎಲ್ಲ ಕೆಲಸಗಳು ಸ್ವಲ್ಪ ತಡ ಹಾಕೋತ ಹೋಗಿಲ್ಲ. ಇವತ್ತು ಕಡಿ ದಂಡಿ ಬಂದು ಕೇಳಿ ಮಾಡ್ಕೊಡಿ, ಏನೋ ಕಡಿ ಪಂಥಿ ಕುಟ್ಟಂಗೆ ಆಯ್ತು ಕಲಿಕೇರಿ ಗ್ರಾಮಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಈ ರಸ್ತೆ ಕೂಡ ಹಾಕಿದಾಗಿದೆ. ನಾವು ಉಳ್ಕೋದು ಹೆಚ್ಚಿಗೆ ಏನು ಮಾತಾಡೋಕೆ, ಯಾಕೆ ಈಗಾಗಲೇ ಹೇಳಿದ್ರು ಕೆಲವೊಂದು ಸಮಸ್ಯೆಗಳು, ಒಂದು CC ರೋಡ್ ಬಂದು ಮಾಡಿದಾಗಿದೆ. ಸ್ವಲ್ಪ ಈ ಕಡೆ ಕೇಳ್ರಿ, ಸ್ವಲ್ಪ ಫ್ಲೆಕ್ಸ್ ಕೊಡ್ಕೊಳ್ಳಿ. ಒಂದು ಅದನ್ನು CC ರೋಡ್ ಇನ್ನೊಂದು 20-30 ಮೀಟರ್ ಓದೈತೆ. ಅದನ್ನು ಈ ರೋಡ್ ಚಾಲು ಮಾಡೋಕೆ ಭಾಳ ದಿನ 10-20 ವರ್ಷ ಅದನ್ನು ಪ್ರಾರಂಭ ಮಾಡ್ಕಿಲ್ಲ. ಅಲ್ಲಿ ಮುಟ್ಟಿಸಿ ಉಳಿದ ರಸ್ತೆ ಮತ್ತೆ ಎಲ್ಲಿ ಎಸಿಗೋಣಾಗಿ ಎಲ್ಲೆಲ್ಲಿ ಮಾಡ್ಬೇಕಂತ ನೋಡ್ಕೊಂಡು ಎಲ್ಲಿ ಅವಶ್ಯಕತೆ ನೋಡ್ಕೊಂಡು ಕೇಳಿ ಇನ್ನೊಂದಿಷ್ಟು ದುಡ್ಡು ಹಾಕಿದ್ದೀನಿ. ಆ ಕೆಲಸ ಮಾಡೋದು ಕೆಲಸ ಪ್ರಾರಂಭ ಮಾಡ್ತಾ ಈ ಸಂದರ್ಭ ಹೇಳೋಕೆ ಇಚ್ಛಪಡ್ತಾ ಇದ್ದೇನೆ. ಅದರ ಜೊತೆಲಿ ಈಗಾಗಲೇ ನಮ್ಮ ಸುಧಾಕರ್ ಹೇಳಿದ್ರು ನೀರಿನ ಸಮಸ್ಯೆ ಸಾಕಷ್ಟು ಇದೆ. ನನ್ನ ಕಡೆ ಮೊದಲು MLA ಆದ ನನ್ನ ಮೊದಲು ಅದೇ ಚಿಂತೆ, ಒಂದು ಕಲಕೇರಿ, ಒಂದು ಜಾಲವಾದ, ಒಂದು ಕೊರವಾರ, ಒಂದು ಓನಿಪ್ಪರಿಗೆ ದೇವರಿಪ್ಪರಿಗೆ ಹ್ಯಾಂಗೆ ನೀರಿನ ಸಮಸ್ಯೆ ಕುಡಿ ನೀರಿನ ಪರಿಹಾರ ಮಾಡ್ಕೋತೇವೆ. ಆ ದೇವ್ರ ದಯದಿಂದ ಏನು ಕೆರೆ ತುಂಬ ಯೋಜನೆ ಆಗಿಂದ ಎಲ್ಲ ಸಂಪೂರ್ಣವಾಗಿ ಕೆಲಸಗಳು ಮುಗಿದ ಎಲ್ಲ ಕಡೆ ನೀರಿನ ಸಮಸ್ಯೆ ಪರಿಹಾರ ಆಗಿದೆ. ಆ ಪರಿಹಾರ ಆಗ್ಬೇಕಾದ್ರೆ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಹಿರಿಯರು ಒಂದು ಎಲ್ಲ ಸಹಕಾರದಿಂದ ಎಲ್ಲ ಕೆಲಸ ಮಾಡಿದ್ದಾಗಿದೆ. ಇಂತ ಇನ್ನೊಂದು ಹಲವಾರು ಕೆಲಸ, ಈ ಸಣ್ಣ ಒಂದು ಸಮಸ್ಯೆ, ಇನ್ನೊಂದು 500-600 ಮೀಟರ್ ನಮ್ಮ ವರ್ಕ್ ಸ್ಲಿಪ್ ಅಂತ ಮಾಡ್ಕೋತೀವಿ. ಏನು ಟೆಂಡರ್ ಏನಾಗಿರ್ತದೆ, ಮೇಲೆ 20% ದುಡ್ಡು ಕೊಡ್ತಾರೆ. ಆ ದುಡ್ಡದಾಗ 500-600 ಮೀಟರ್ ಆದ್ರೆ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಅದನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಅಲ್ಲಿಂದ ಮುಂದೆ ಮತ್ತೊಮ್ಮೆ 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಉಳಿದ ರಸ್ತೆಯನ್ನು ಕೂಡ ಎಲ್ಲಿ ನಮ್ಮ ಅಸ್ಕಿ ಏನು ಕೊಡ್ತಿದ್ರೆ ಆ ರೋಡ್ ತನ ಅಲ್ಲಿ ಕೂಡ ಎಸ್ಟಿಮೇಟ್ ಮಾಡಿದ್ವಿ 9 ಕೋಟಿ. ಅದು ಅತಿ ಸಿಕ್ತ ಹೇಳ್ತಿದ್ದಾರೆ. ಬಟ್ ನನಗೆ ಏನಿಸಿದೆ, ಚುನಾವಣೆ ಬಂದ ಸಲ ಏನು ಬರ್ತದೆ ನನಗೆ ನನ್ನ ಡೌಟ್ ಐತೆ, ಏನು ಬರ್ತದೆ ನನಗೆ ಆತ್ಮವಿಶ್ವಾಸ ಇಲ್ಲ. ಆ ನಿಟ್ಟಿನಲ್ಲಿ ನಾಳೆಗೆ ಹಿರಿಯ ಅಧಿಕಾರಿಗಳು ಬಿಜಾಪುರ ಕರ್ಕೇಳಿ ನಮ್ಮ ತಾಲೂಕು ಅಧಿಕಾರಿಗಳು ಕರ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಏನು ಸಾಧ್ಯತೆ ಎದುರಾಗಿ ಈ ಮುಂದಿನ ರೋಡ್ ಉಳಿದ ರೋಡ್ ತೊಗೋಬೇಕಾದ ತೊಗೊಂಡ್ಕೆಲಿ ಇನ್ನೊಂದು ತಾವು ಹೇಳಿದ್ರೆ KVದು ಒಂದು ಬಿಲ್ ಕೌಂಟರ್ ಬಗ್ಗೆ ಕೂಡ ಪ್ರಸ್ತಾಪನೆ ಮಾಡಿದೆ. ನಾ ಇವತ್ತು ಹೋಗೋಣ, ಇವತ್ತಲ್ಲಿ ನಾಳೆ ಬೆಳಗ್ಗೆ ಸಂಬಂಧಪಟ್ಟ ಸುಪ್ರೀಂಟ್ ಇಂಜಿನಿಯರ್ ಜೋಡಿ ಮಾತಾಡ್ಕೊಂಡು ಶೀಘ್ರವಾಗಿ ಅದು ಎದುರಿಸಲ ನಿಂತಿದ್ದೆ. ನಾನು ಸಿಬ್ಬಂದಿ ಕೊರತೆ ನಿಂತಿದ್ದೆ, ಅದರಲ್ಲಿ ಕರೆಸಿ ಮಾತಾಡ್ಕೊಳ್ಳಿ, ಅತಿ ಶೀಘ್ರವಾಗಿ ಪ್ರಾರಂಭ ಮಾಡುವಂಥ ಕೆಲಸ ಕೂಡ ಮಾಡೋಣ. ತಮ್ಮ ಸಹಾಯ ಸಹಕಾರ ಇದೇ ರೀತಿ ಎಲ್ಲ ಯಾವಾಗಲೂ ಇರಲಿ. ಯಾಕಂದರೆ ಇನ್ನೊಂದು ನನಗೆ ಇಲ್ಲಿ ಪೂಜೆ ಮಾಡಿದ್ದೆ, ಒಂದ್ಸಲ ಕೂದು ಕೇಳಿ ಪೂಜೆ ಮಾಡಿದ್ವಿ, ಸ್ವಲ್ಪ ಅವ್ರಿಗೆ ಕಾಂಟ್ಯಾಕ್ಟ್ ಕೀರ್ತಿನ ನಿಂತಿದೆ. ಅತಿ ಶೀಘ್ರ ರೀಟೆಂಡರ್ ಮಾಡಿ ಇನ್ನು 15 ದಿವಸದಾಗ ರೀಟೆಂಡರ್ ಮಾಡಿ ಮತ್ತೊಬ್ಬ ಕೊಡುವಂಥ ಯೋಚನೆ ಕೂಡ ಮಾಡಿದ್ವಿ.
ಕುದುರುಗೊಂಡ ಮುಗಿಸ್ಕೇಳಿ ಹುಣಸೇಳಿ ರೀಟೆಂಡರ್ ಮಾಡಿ ಅದನ್ನು ಕೂಡ ಒಟ್ಟ ಮಾರ್ಚ್ ಎಂಡ್ನೊಟ್ಟಿಗೆ ಮುಗಿಸುವಂತ ಕೆಲಸ ಆಗುತ್ತೆ. ಕೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾರ್ಗದರ್ಶನ ಕೊಟ್ಟಿದೆ. ಅದು ಕೂಡ ಅದು ನೋವು ನಾನು ಬಂದಿದೆ, ಯಾಕಂದ್ರೆ ಅವ್ನು ಕಾಂಟ್ರಾಕ್ಟ್ ಹಿಡಿದವ ಏನೋ ಪೈಪ್ ರೇಟ್ ಹೆಚ್ಚಾಗುತ್ತೆ ಬಿಟ್ಟು ಓಡೋಗಿದ್ದಾನೆ. ಆದರೆ ಮತ್ತೊಬ್ಬರಿಗೆ ಕೊಡಿಸ್ಕೇಳಿ ಮತ್ತೊಂದು ಎಸ್ಟಿಮೇಟ್ ಹೊಸ ಎಸ್ಟಿಮೇಟ್ ಮಾಡಿಸ್ಕೇಳಿ ಮಾಡುವಂಥ ಕೆಲಸ ಕೂಡ ಮಾಡ್ತಾಯಿದೆ. ಮತ್ತೆ ಹುಬ್ಳಿ ಪ್ಲೇಸ್ ಕಲ್ಕೇರಿ ಬಿಟ್ಟು ನಾ ಇರುತ್ತಾನಂತ ಮತ್ತೊಂದವ್ರಿಗೆ ರೆಕಮೆಂಡ್ ಮಾಡಂಗಿಲ್ಲ ತಿಳಿನಿ. ಇವತ್ತಿಗೆ ಎಲ್ಲ ಹುಬ್ಳಿಗಳು ನಮ್ಮ ರಾಜ್ಯದಾಗ ಎಲ್ಲಿ ಹೊಸ ತಾಲೂಕು ಅದ್ರಲ್ಲಿ ಕೊಡಕ್ಕೆ ಚಾಲು ಮಾಡ್ತಾರೆ. ಅವಾಗ ಪ್ರಥಮ ದಿವಸ ತಮ್ಮ ಕಲ್ಕೇರಿನೇ ಇರ್ತೈತೆ ಅಂತ ತಿಳ್ಕೊರೆ ಅಂತ ನಾನು ಆತ್ಮವಿಶ್ವಾಸ ಹೇಳಕ್ಕೆ ಬಂದು ಈಗಾಗಲೇ ನಾನು ಬರ್ಕೊಟ್ಟಿದ್ದ ಸಂಬಂಧ ರೆವೆನ್ಯೂ ಮಿನಿಸ್ಟರ್ ಲೆಟರ್ ಕೊಟ್ಟ ಸುಲಕ ನಾ ಕಲ್ಕೇರಿ ಗ್ರಾಮ ದೊಡ್ಡ ಗ್ರಾಮ ಇದೆ, ತಾಲೂಕು ಮಟ್ಟ ಆಗೋ ಮಟ್ಟದಲ್ಲಿ ಇದೆ. ಅದಕ್ಕೆ ಅದು ಹುಬ್ಳಿ ಕೊಡ್ಬೇಕು ಕೂಡ ಕೇಳ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಜನಸಂಖ್ಯೆ ಆಧಾರವಾಗಿ ಇಟ್ಕೊಂಡ್ಕೇಳಿ, ಯಾಕಂದ್ರೆ ನಮ್ಮ ಪಟ್ಟಣ ಪಂಚಾಯತ್ ಆದರೆ ಮನೋದಾನ ಹೆಚ್ಚು ಬರ್ತಾವೆ. ಈ ಮಾನ್ಯ ಹೋದ ಸರಿ ನಮ್ಮ ದೇವರಿಬ್ಬರಿ ಪಟ್ಟಣ ಪಂಚಾಯತ್ ಆಯಿತು, ಬರೋ ದಿನಗಳು ಕೂಡ ಕಲ್ಕೇರಿ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಪಟ್ಟಣ ಪಂಚಾಯತ್ ಮಾಡಿ ಹೆಚ್ಚಿನ ಅನುದಾನ ತಂದ್ಕೇಳಿ ತಮ್ಮೆಲ್ಲ ಸಹಾಯ ಸಹಕಾರದಿಂದ ಈ ಒಂದು ಕಲ್ಕೇರಿಯನ್ನು ಅಭಿವೃದ್ಧಿ ಮಾಡಿಸ್ಬೇಕನ್ನೋ ಆಸೆ ಇದೆ. ಆ ವಿಷಯಕ್ಕೆ ತಾವೆಲ್ಲರ ಸಹಾಯ ಸಹಕಾರ ಕೊಡ್ತಾ ಬಂದಿದ್ದೀರಿ. ನಮ್ಮ ಸದಾಕಾಲ ತಮ್ಮೆಲ್ಲ ಆಶೀರ್ವಾದ ನಮ್ಮಲ್ಲಿ ಹಿಂಗೆ ಎಲ್ಲ ತಿಳ್ಕೊಂಡು ಮಾಡ್ತಾರೆ.